ಸರ್ ಎಲ್ಲಿದ್ದೀರಾ ಸರ್? ನಮ್ಮ ಮನೆಗಿದ್ದೀವ್ರಿ ಸರ್. ನೀವು ದೇವ್ರು ಸರ್, ನೀವು ದೇವ್ರು, ನೀವು ದೇವ್ರು ಸರ್, ನೀವು ದೇವ್ರು. ಯಪ್ಪ, ನಮ್ಮ ಅಪ್ಪ 10 ವರ್ಷದಿಂದ ಮನೆ ಕಂಡಿದ್ರು ಸರ್. ಇವತ್ತು ನಿಮ್ಮ ಜೊತೆ ಮಾತಾಡಿದ್ಕೆ ನಮ್ಮ ಅಪ್ಪ ನಿನ್ನ ವಾಯ್ಸ್ ಕೇಳಿ ಮಾತಾಡ್ಬಿಡ್ತಾರೆ ಸರ್. ಪ್ರಜ್ಞೆ ಬಂದ್ಬಿಡೈತೆ, ಪ್ರಜ್ಞೆ ಬಂದ್ಬಿಡೈತೆ. ಜಯ ಓ ಹೋ ಅಮ್ಮ, ನೋಡಿ ಮಾತಾಡಿ, ಎಲ್ಲ ಮಾತಾಡಿ. ಹಾಂ, ಹಲೋ. ಯಾ ನನ್ನ ಮಕ್ಕಳು ಅಂತ ಮಾಡೋಣ. ಯಾರು ನನ್ನ ಮಕ್ಕಳು ನಂಬರ್ ಕೊಟ್ರಿ ಇವ್ರಿಗೆಲ್ಲ? ಹಲೋ ಅಣ್ಣ, ನಮ್ಮ ಅಪ್ಪಗೆ ಪ್ರಜ್ಞೆ ಬಂದೈತೆ. 10 ವರ್ಷದ ಮುಂಚೆ ಸತ್ತಾಗಿತ್ತು, ಪ್ರಜ್ಞೆ ಬಂದೈತೆ. ನಮ್ಮ ಅಪ್ಪಂಗೆ ಪ್ರಜ್ಞೆ ಬಂದೈತೆ, ನಮ್ಮ ಅಪ್ಪಂಗೆ ಪ್ರಜ್ಞೆ ಬಂದೈತೆ. ನಾನೇನ್ ಮಾಡೋಣ, ನಾನೇನ್ ಮಾಡೋಣ, ನಾನೇನ್ ಮಾಡೋಣ. ಅಯ್ಯೋ ಅಪ್ಪ, ಅಪ್ಪ, ಅಯ್ಯೋ ಯಾಕೋ ಮಾತಾಡ್ತಿಲ್ಲ. ಅಯ್ಯೋ ದೇವ್ರೇ, ನಮ್ಮ ಅಪ್ಪ ತಿರ್ಗ ಸತ್ತೋಯ್ತಲ್ಲಪ್ಪ. ಅಯ್ಯೋ ಅಯ್ಯೋ ದೇವ್ರೇ, ನಮ್ಮ ಅಪ್ಪ ಇವತ್ತು ತಿರ್ಗ ಸತ್ತೋಯ್ತಲ್ಲಪ್ಪ. ನರಸಿಂಹಣ್ಣ, ನಮ್ಮ ಅಪ್ಪ ಸತ್ತೋಯ್ತಣ್ಣ. ಬದುಕಿರು ಅಂತ ಅಂದ್ರು, ಸತ್ತೋದ್ರು ಅಂದ್ರು. ನಾನು ಮೊದ್ಲು ಬದುಕಿದ್ರೆ ನಾನು ಸತ್ತೋಯ್ತೀನಿ ನೋಡ್ಬಾಗ. ಅಣ್ಣ ಸತ್ತೋದ್ರು, ನಾನ್ ಬದುಕಿದ್ರೆ ಸತ್ತೋಯ್ತೀನಿ ನೋಡಿ. ನಾನು ಯಾಕೋ ಅಮ್ಮ, ನನಗೂ ಯಾಕೋ ಜೀವ ಉಯ್ಕಂತ ಇದೆ ಅಣ್ಣ. ಅಣ್ಣ ಯಾ ಪುಣ್ಯಾತ್ಮರು ಫೋನ್ ಮಾಡ್ದಂಗ ಆಗೋದ್ರಲ್ಲೋ ನನಗೆ, ನಮ್ ಬರೀ ಇನ್ಕ್ವೈರ್ ಮಾಡೈತೆ. ಅಣ್ಣ ನಮ್ಮ ಅಪ್ಪ ತಿರ್ಗ ಸತ್ತೋಗ್ಬಿಟ್ರೆ ಅಣ್ಣ. ಕರ್ಮ ಊಟ ತಿನ್ನ ಊಟ ಅಲ್ಲ ಅಮ್ಮನ ನನ್ನ ಮಕ್ಳು ಯಾರ ಜಲ್ಡೇದ್ ಹೇಳ್ಬಿಟ್ಟು ಅವರೇ ಕಾಲ್ ಕಂಡಂಗ್ ಕಾಣ ಊಟ ಅಲ್ಲ. ನಾ ಬಿಡ್ರಿ, ಯಾಕೆ ಹುಟ್ಟಿದ ಮೇಲೆ ಮನುಷ್ಯ ಎಲ್ಲಾರು ಸಾಯ್ತಾರೆ, ಅದಕ್ಕೆ ಯಾಕೆ ಮಾಡ್ತೀರಾ? 10 ವರ್ಷದ ಮೇಲೆ ಬಂದ್ಕೊಂಡು ಮಾತಾಡೈತಲ್ಲ. ಅಣ್ಣ ಅಣ್ಣರೇ, ಬರೇ ಸತ್ತೋಗಡೆ ಫೋನ್ ಮಾಡಕ್ ಶುರುವಾದ್ರಲ್ಲ ನನಗೆ. ಅಪ್ಪ ನೀನ್ 10 ವರ್ಷದಿಂದ ಸತ್ತೋಗಿದ್ದೆ, ತಿರ್ಗಾ ಹೆಂಗ ನರಸಿಂಹನ ಜೊತೆ ಮಾತಾಡಕ್ಕೆ ಪ್ರಾಣ ಬಂದಿತ್ತು? ತಿರ್ಗಾ ಯಾಕ ಕೆಟ್ಟ ದೃಷ್ಟಿ ಬಿತ್ತು? ನೀನ್ ತಿರ್ಗಾ ಸತ್ತೋಗ್ಬಿಟ್ಟಲ್ಲಪ್ಪ. ನಮ್ಮನ್ನೆಲ್ಲ ನರಸಿಂಹಣ್ಣ, ನಮ್ಮನ್ ಯಾರಣ್ಣ ಕಾಪಾಡೋದು? ನಮ್ಮನ್ ಯಾರಣ್ಣ, ಯಾರನ್ನ ಅಂತ ಅಪ್ಪ ಅಂತ ಕರೀಲಿ? ಅಲ್ಲ ಇವ್ರೇ ಗೌಡ್ರೆ, ಸತ್ತು ಒಂದು ದಿನ ಮಧ್ಯಾಹ್ನಕ್ಕೆ ಅಲ್ಲಿ ಹೊಟ್ಟು ಹೊಂದ್ಕೊಂಡು ವಾಸನೆ ಬರ್ತಾ ಐತೆ ಒಂಚೂರ, ಜನರ ಬರೀ ಸ್ಮೆಲ್ ಬರ್ತಾ ಇದೆ, ಇರಿವಿ ಕಚ್ಚಾವೆ ಅಂತಾರೆ. 10 ವರ್ಷದಿಂದ ಹೆಂಗ್ ಮಾಡಿದ್ರಿ ಅವ್ರನ್ನ? ಅಣ್ಣ ಎಲ್ಲ ಇಲ್ಲ ರೋಡಕ್ಕೆ ದಿವಾನ್ ಕಟ್ ಮೇಲೆ ಮನ್ಗಿದನು, ಎಂಟ್ರುಗಳು ಬರೋದು ದೂರದಿಂದ ಬರ್ಬೇಕಲ್ಲ ಅಣ್ಣ, ಲೇಟ್ ಆಗುತ್ತೆ ಅಣ್ಣ. ಅದ್ ಬೆಳಿಗ್ಗೆ 10 ಗಂಟೆಗೆ ಆಗ್ತಿರೋ ಇದ್ರ ಅಣ್ಣ? 10 ವರ್ಷ ಆಗಿತ್ತು, ಎಂಟ್ರುಗಳು ಬರೇಳಿದ್ವಲ್ಲ ಎಲ್ಲ ದೂರ ದೂರ ಊರಿಂದ ಬರ್ಬೇಕು. ಬೆಳಿಗ್ಗೆ 10 ಗಂಟೆನಾಗ ಅಥವಾ 10 ವರ್ಷದಿಂದ 10 ಗಂಟೆನಾಗ? 10 ವರ್ಷದಿಂದ 10 ಗಂಟೆನಾಗ. ಹತ್ತು ವರ್ಷದಿಂದೆ 10 ಗಂಟೆಗೆ ತೀರೋಗಿದ್ದು. ಇವತ್ತು ನಿನ್ ಜೊತೆ ಫೋನಲ್ಲಿ ಮಾತಾಡ್ದು ಮಾವಿ ಇದನ್ನೆಲ್ಲ ಹುಣ್ಸೆನೆಲ್ಲ ತಾಂಬಾ ಅಂದಾಗ ಪ್ರಾಣ ಬಂದಿತ್ತು, ಉಸಿರಾಡ್ತು, ಕೈ ಕಾಲೆಲ್ಲ ಹಿಂಗ ಆಡ್ತು. ಏನ್ ಕರ್ಮನಪ್ಪ ಇವನ ಅಮ್ಮನ ಹಾಕಿ, ಅವನ್ ಯಾರೋ ನೋಡ್ರೆ ಮಣ್ಣು ಮಾಡಿ ಬಂದಿದ್ವಿ 30ನೇ ತಾರೀಕು ಮಣ್ಣು ಅಂತ ಫೋನ್ ಮಾಡಿವನ ಅವನ್ ನಮ್ಮ ಮಾವ. ಇವ್ರ 10 ವರ್ಷದಿಂದ ಸತ್ತೋಗಿರೋದು ಇವತ್ತು ಬದುಕಿ ಮಾತಾಡಿರು ಅಂತ ಅಂದ್ರೆ, ಇವನ ಅಮ್ಮನ ಒಂದ್ ವಾರ ದಿನಕ್ಕೆ ಹೊಟ್ಟು ಊದ್ಕೊಂಡು ಕೊಳತು ವಾಸನೆ ಬರ್ತೀರ ಮುಚ್ಚಿ ಅಂತ ಅಂತಾರೆ. ಅಂತಂದ್ರೆ ಇವ್ನು ಯಾರು ತಿಕ್ಕಲ್ಲ ನಮಗ್ 10 ವರ್ಷದಿಂದ ಮಡಗಿದ್ದೆ ಅಂತಾರಲ್ಲ, ಇವ್ನು ನಿಜವಾದ ತಿಕ್ಕಲನು ಅಥವಾ ನಾನ್ ತಿಕ್ಕಲನು ನನಗ್ ಗೊತ್ತಾಗ್ತಾ ಇಲ್ಲ. ಆ ದೇವ್ರಿಗೆ ಕಣ್ಣಿಲ್ಲ ದೇವ್ರು ಯಾವತ್ತು? ಏಯ್ ನಾಳೆಯಿಂದ ನಮ್ಮ ಅಪ್ಪನ ಮಣ್ಣು ಮಾಡಿ ಬಂದ್ಮೇಲೆ, ಫೆಬ್ರವರಿ 5ನೇ ತಾರೀಕು ನಮ್ಮ ಅಪ್ಪನ ಮಣ್ಣು ಮಾಡಿ ಬಂದ್ಮೇಲೆ ಯಾವ ದೇವ್ರನ್ನ ಮನೇಲಿ ಪೂಜೆ ಮಾಡಬೇಡ್ರಿ, ಯಾರು ಫೋನ್ ಪೂಜೆ ಮಾಡಬೇಡ್ರಿ, ದೇವ್ರೇ ಇಲ್ಲ ನಮ್ಮ ಬಾವು. ಇದು ಇದು ಪ್ರಪಂಚದಾಗೆ ನಡೀದಾಗಂತ ಘಟನೆದ ವಿಚಾರ ನನಗೆ ಹೇಳ್ತಾ ಇದ್ರಲ್ಲಿ ನೋಡ್ರಿ. 15ನೇ ತಾರೀಕು ಮಣ್ಣು ಮಾಡ್ತೀರಾ? ಹ್ಞೂ ಅಣ್ಣ, 5ನೇ ತಾರೀಕು ಅಣ್ಣ, ಫೆಬ್ರವರಿ 5ನೇ ತಾರೀಕು. ಫೆಬ್ರವರಿ 5ನೇ ತಾರೀಕು ಮಣ್ಣು ಮಾಡ್ತೀರಾ? 10 ವರ್ಷದಿಂದ ಸತ್ತೋಗಿದೆ. ಹ್ಞೂ ಸತ್ತೋಗಿದ್ರು, ಈಗ ಪ್ರಾಣ ಬಂದಿತ್ತಣ್ಣ, ಕೈ ಕಾಲೆಲ್ಲ ಆಡಿ ಊಟ ಮಾಡ್ತು, ಊಟ ಮಾಡ್ತು, ಈಗ ಎದ್ದು ಎದ್ದು ಊಟ ಮಾಡಿದ. ಹ್ಞೂ ಎದ್ದು ಊಟ ಮಾಡಿ ತಿರ್ಗಾ ನಿನಗ್ ಫೋನ್ ಮಾಡಿದೆ ಅಣ್ಣ, ಖುಷಿ ಆಯ್ತಲ್ಲ ನನಗೆ. ನಿಮ್ಮ ಫೋಟೋಗೆ ಕಳಿಸ್ಬಿಡೋಣ ಒಂದು, ನಿಮ್ಮ ಫೋಟೋ ಮಾಡಿ ಒಂದು ಕಟೌಟ್ರ್ ಮಾಡಿ ಮನೆ ಮುಂದೆ ಇಕ್ಕೊಂಡು ಬಿಡ್ತೀವಿ. ನಮ್ಮ ಅಪ್ಪ ಪ್ರಾಣ ಬಂತು, ನಿಮಗೆ ಫೋನ್ ಮಾಡ್ತಿದ್ದಂಗೆ ಅಂತ ಹೇಳ್ದೆ ಅಣ್ಣ. ತಿರ್ಗಾ ನಿಮಗೆ ಫೋನ್ ಮಾಡ್ತಿದ್ದಂಗೆ ನಮ್ಮ ಅಪ್ಪ ಹೊರಟು ಅಂದ್ರೆ ಅಣ್ಣ.
ಮಾಡುವ ನಮ್ಮ ಇವ್ರೆ ನೋಡ್ರೆ ಬಿಡಿ ನೀವು ಅದ್ರ ಅವರಿಂದ ನೀವು ಒಟ್ಟಿಗಿಟ್ಟಿರ ಅಂದ್ರೆ ಇದು ಅಲ್ಲಿ ಪಕ್ಕದಾಗ ಯಾರ ಇದ್ರ ಅವ್ರ ಕೈ ಕೊಡಿ ತಾಯಿ ನಾಯ ನಮ್ಮನ್ನ ಮಗ ನನಗೂ ತಿಕ್ಕಿಡಿಯ ತಿಕ್ಕಿಡಿಯಂಗ್ ಕಾಣುತ್ತೆ ಅವ್ನ ತಾಯಿ ನಾಕಿ ನನ್ನ ಮಕ್ಕಳ ತಾವ್ ಮಾತಾಡಕ್ ನನಗೆ 7 ಸಲ ಮೆಟ್ಟಿನಾಗ ನಾನೇ ಹೊಡ್ಕೋಬೇಕು ಅವ್ನ ಅಮ್ಮನ್ನ ಕ್ಯಾಯ ಎಂತ ನನ್ನ ಮಕ್ಕಳು ತಾವ್ ನಾವು ಮಾತಾಡ್ತೀವಿ ಒಬ್ರು ನಂಟ್ರು ಆದ್ರೂ ಫೋನ್ ಮಾಡ್ದಂಗ ಆಗ್ಬೋದ್ರಲ್ಲ ಅವ್ನ ಅಮ್ಮನ್ನ ಹಾಕಿ ಮಿಂಡ್ರಿ ಹುಟ್ಟಿದ್ ಹುಚ್ಚಿದ್ ಸವಾಸ ಮಾಡಿ ಹ ಅಣ್ಣ ಕೊಡ್ತೀನಿ ನೋಡಿ ಅಣ್ಣ ಹಲೋ ಹಲೋ ಅಣ್ಣವ್ರೆ ಅಕ್ಕ ಇವ್ರು ಇವ್ರಿಗೇನಣ್ಣ ಇದು ಅಣ್ಣರ್ ಸತ್ತೋಗಿ ಎಷ್ಟು ದಿನ ಆಯ್ತು ನಿಮ್ ಮಾವರು ಹೋದ ವರ್ಷ 2010 ಸತ್ತೋಗಿದ್ದಣ್ಣ 10 ವರ್ಷ ಆಗಿತ್ತು ಫೆಬ್ರವರಿ 5ನೇ ತಾರೀಕು ಇದು 2020 ಫೆಬ್ರವರಿ 5ನೇ ತಾರೀಕು ಮಣ್ಣು ಮಾಡಿಕೊಂಡಿದ್ದು ಸತ್ತೋಗ್ಯಾರ ಸತ್ತೋಗಿದ್ರಲ್ಲ ಅವ್ರ ಯಜಮಾನ್ರು ಅವ್ರ ಹೆಂಗಸ್ರು ಏನ ಬದುಕ್ಯವ್ರ ಅವ್ರ ಹೆಂಗಸ್ರು ಬದುಕರ್ ನಾನು ಅವ್ರ ಸೊಸೆ ಅಣ್ಣ ಏನ ಅವ್ರ ಹೆಂಗಸ್ರಿಗೆ ಏನ ಇದು ಗಾಡಿಗಳು ಹಿಡ್ದೈತೆ ನೋಡಿ ಚೆಕ್ ಮಾಡ್ರಿ ಅವ್ರ ಯಾರು ಅವ್ರಿಗೆ ಗಾಳಿ ರೂಪವಾಗಿ ಏನ ಬಂದು ಅವ್ರನ್ನ ಅವ್ರು ಕಾಡ್ತಾ ಇದ್ದೇನೆ ಪಾಪ ಯಜಮಾನ್ರು ದುಃಖವಾಗಿ ಓಡಾಡೋದು ನೋಡ್ರಿ ಒಳ್ಳೇರು ಬಂದಂಗ ಕಾಣ್ತೈತೆ ಅಣ್ಣ ಗಾಳಿ ಆಗಕ್ಕೆ ಮಣ್ಣು ಮಾಡಿ ಬಂದಿದ್ರೆ ಅಲ್ವಣ ಗಾಳಿ ಆಗೋದವ್ರು ಇನ್ನು ಮಣ್ಣೆ ಮಾಡಿಲ್ವಲ್ಲ ಅಣ್ಣ 5ನೇ ತಾರೀಕು ಮಣ್ಣು ನೀವ್ ಎಷ್ಟು ಜನ ಇದ್ರಿ ಮನೆಗೆ ನಾವು 6 ಜನ ಇದ್ದೀವಣ್ಣ ನಮ್ಮ ಅತ್ತೆ ನಮ್ಮ ಮಾವ ಮೈದ ಅವ್ರ ಹೆಂಡತಿ ನಾನು ಎಲ್ಲ ಇದ್ವಿ ಅದ್ರಂಗ ನಮ್ಮ 5-6 ಜನದಲ್ಲಿ ನಮ್ಮ ಮಾವ 10 ವರ್ಷ ಆಯ್ತಣ್ಣ ಸತ್ತೋಯ್ತು ಫೆಬ್ರವರಿ 5ನೇ ತಾರೀಕು ಮಣ್ಣು ಮಡಗಿದ್ದೀವಣ್ಣ ಅಷ್ಟರೊಳಗೆ ನಮಗೆ ಹುಣಸೆ ಎಲೆ ಬೇಕಾಗಿತ್ತು ಈಗ ಬದುಕಿದ ಅವರೇ ಅಣ್ಣ ಪ್ರಾಣ ಬಂದಿತ್ತು ಊಟ ಮಾಡಿದ್ರು ಎದ್ದು ಇದು ನಿಮ್ದು ಗ್ರೂಪ್ ಆಧಾರ್ ಕಾರ್ಡ್ ವೋಟರ್ ಲಿಸ್ಟ್ ಎಲ್ಲ ಎಲ್ಲ ಐತೆ ಅಣ್ಣ ಅದ ವೋಟರ್ ಲಿಸ್ಟ್ ಆಧಾರ್ ಕಾರ್ಡ್ ಐತ ಅಥವಾ ನೀವೆನ್ನ ಇದು ಮನುಷ್ಯರು ಅಥವಾ ದೇವ್ಗಳು ನನಗೆ ಫೋನ್ ಮಾಡೈತು ಅಥವಾ ನನಗೆ ದೇವ್ ಬಿಡ್ದೈತು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ ಯಾಕಣ ನನಗೂ ಈಗ ಈಗ ನೋಡ್ತಾ ಇದ್ರೆ ಹೋಗಿರತ್ತೆ ತಾಯಿನ ಕ್ಯಾಯ ನನ್ ನನ್ನ ಹಣೆ ಬರನೆ ಇಷ್ಟ ಆಗೋತ ಹಲೋ ಫೋನ್ ಮಾಡಿದ್ರಿ ಎಲ್ಲ ನಮ್ಮ ಮಂತೆ ಬರ್ಲೇ ಇಲ್ಲ ಇಲ್ಲ ನಾನು ನಾ ಮದುವೆ ಹೋಯ್ದಲ್ಲ ಮದುವೆಯಿಂದ ಬಂದವನು ಯಾಕೆ ಸಾಕಾಯ್ತು ಉಳ್ಳಾಡ್ತಿದ್ದೆ ಈಗ ಎದ್ದ ಎಷ್ಟೈತಿ ಬರೋಣ ಬೆಳಿಗ್ಗೆ ಅದೇ ಮಾರ್ಕೆಟ್ ಕೊಟ್ಟಿದ್ದೀನಿ ಹೂವ ತಗೊಂಡು ಯಾಕೆ ಒಂಚೂರು ಅದೇ ನಾಳೆ ಎತ್ತಿನಹಳ್ಳಿ ಜಾತ್ರೆ ಅಲ್ವಾ ಅದಕ್ಕೆ ಒಂದು 6 ಗಂಟೆ 6:30 ಬಂದ್ಬಿಡು ಎಲ್ಲಿಗೆ ಮಂತಕ್ಕೆ ಬಂದ್ಬಿಡ್ತೀಯ ಎಲ್ಲಿಗೆ ಬತ್ತೀಯ ಬುಗುನಹಳ್ಳಿಗೆ ಬತ್ತೀಯ ಯಾರು ಹೇಳಿ ನೀನು ಈ ಒಣ್ಣೆ ಎಲ್ಲ ತಿರುಗ ಕುಡಿಯ ಸ್ಟಾರ್ಟ್ ಮಾಡ್ಕೊಂಬಿಡೈತೆ ನರಸಿಂಹಣ್ಣ ನಿಮ್ಮ ಹೆಸರು ಏನು ಹೇಳ್ರಿ ಯಾವಾಗತ್ತ ಈ ಒಣ್ಣೆ ತಿರುಗ ಕುಡಿಯ ಸ್ಟಾರ್ಟ್ ಮಾಡ್ಕೊಂಬಿಡೈತೆ ಅಣ್ರಿ ಅಲ್ಲ ಯಾರು ವೆಂಕಟೇಶ್ ಅಣ್ಣ ರುದ್ರೇಶ ನಾನು ರುದ್ರೇಶ್ ಕಣ ನಾನು ತಿರುಗ ಕುಡಿಯ ಕುಡಿಯ ಸ್ಟಾರ್ಟ್ ಮಾಡಿದಿನ ಮತ್ತೆ ಈಗ ತಿರ್ಗ ಯಾರು ಅಂತೀಯ ಅದಕ್ಕೆ ಹೂವ ಎಲ್ಲ ಹಾಕಿದ್ರಿ ನೀವು ಹೂವ ತರಕ್ಕೆ ಮಾರ್ಕೆಟ್ಗೆ ರೀ ಯಾಕೆ ಅಂತ ಸುಳ್ಳು ಹೇಳ್ತೀರಿ ನಿಮ್ ಮನೆ ನಿನ್ ಎಷ್ಟು 2 ವರ್ಷ ಆಯ್ತಲ್ಲ ಏನ್ 2 ವರ್ಷ ಆಯ್ತಲ್ಲ ದುಡ್ಡು ಇಸ್ಕೊಂಡ ಯಾಕಂದ್ರೆ ಅಮ್ಮನ್ ತೋಲ್ ಬಡ್ಡಿ ಕೊಟ್ಟಿಲ್ವಾ ನಿಮ್ ಅಮ್ಮ ತೋಲ್ ಕೊಟ್ಟಿದ್ಯಾ ನಿಮ್ಮ ಅಮ್ಮನ ತೋಲ್ ನೀವು ನನ್ನ ಮಕ್ಳಿಗೆ ಫೋನ್ ಮಾಡಿ ಈಗ ಹೆಚ್ಚಿರ್ಕಾತ ನಿನ್ಗೆ ಅಯ್ಯೋ ಹಾಲು ಕರಿಬೇಕಾಯ್ತಲ್ಲ ಅಲ್ಲಿ 7:30 ಆಯ್ತು ಎದ್ದೆ ಹಾಲು ಕರಿಬೇಕಾಯ್ತು 7:30 ಆಗಿತ್ತಲ್ಲ ಬೆಳಿಗ್ಗೆ ಈಗ ಅಲ್ಲಿ 7:30 ಹ್ಮ್ ಅಲ್ಲೇ ಕೋಳಿ ಕೂಗಿ ಎಷ್ಟೊತ್ತಾಯ್ತಾನ ಅಲ್ಲೇ ಬೆಳಿಗ್ಗೆ 7:30 ಹಾಲಿನ ಗಾಡಿ ಬಂದೈತೆ ತಾಯಿನಾಕೆ ನನ್ನ ಮಕ್ಳು ಯಾರ ಉತ್ತಮರು ಅಂತಾರೆ ಇವ್ರನ್ನ ಅಲ್ಲೇ ಹಾಲು ಕರಿತಾ ಇದ್ದೀನಿ ಬೆಳಗ್ಗೆ ಬೆಳಕರ್ದೈತೆ ಅಲ್ಲೇ 7:30 ನೀನ್ ಈಗ ಇದ್ದೀರಿ ನಿಮ್ಮ ಅಮ್ಮ ದಿನಸ ನೀನ್ ತಾಯಿನಾಕೆ ದುಡ್ಡು ಕೊಡ ನೀನ್ ದುಡ್ಡು ತಾಯಿನ ಹಾಲು ಕರಿತಾ ಇದ್ದೀಯ ಅಲ್ಲೇ ಹ್ಮ್ ಅಮ್ಮ ತುಳ್ಳಿಗ್ನ